ಹತ್ತಿರ ಎಲ್ಲಾದರೂ ಆಡು ಸೋಗೆ ಮರ, ಆಡು ಮುಟ್ಟದ ಸೊಪ್ಪು, ಆಡ್ಲೋಡ ಅಂತ ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ, ಆಡು ಸೋಗೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಇದು ಎಲ್ಲರಿಗೂ ಗೊತ್ತಿರ್ತದೆ. ಬೇಲಿಗಳಲ್ಲಿ ಹಾಕ್ತಾರೆ, ಕಾಂಪೌಂಡ್ಗೆ ಬೇಲಿಯಾಗಿ ಹಾಕಿ ಉಪಯೋಗಿಸ್ತಾರೆ. ಇದರ ಹಣ್ಣು ಸೊಪ್ಪು ಸಿಕ್ಕಿದರೆ ಒಳ್ಳೆಯದು. ಇಲ್ಲದೆ ಹೋದರೆ ಹಸಿ ಸೊಪ್ಪಾದರೂ ಕೂಡ ಬಾಡಿಸಿ ರಸ ತೆಗೆದು ಅದಕ್ಕೆ 10 ml ರಸಕ್ಕೆ 5 ml ಜೇನು ಹಾಕಿ ಅದನ್ನು ಸರಿಯಾಗಿ ಮಿಶ್ರ ಮಾಡಿ ನಿಧಾನವಾಗಿ ಕುಡಿಬೇಕು. ದಿನಕ್ಕೆ 1 ಸರ್ತಿ ಅಥವಾ 2 ಸರ್ತಿ ತೆಕ್ಕೊಂಡ್ರೆ ಸಾಕಾಗತ್ತೆ. 1 ದಿನ ಅಥವಾ 2 ದಿನ, ಅದಕ್ಕಿಂತ ಹೆಚ್ಚು ಬೇಕಾಗುವುದಿಲ್ಲ. ಈ ಆಡುಸೋಗೆ ಸೊಪ್ಪಿನ ರಸ ಮತ್ತು ಜೇನು ಬರೀ ಕೆಮ್ಮಿಗೆ ಮಾತ್ರ ಅಲ್ಲ, ಉಬ್ಬಸಕ್ಕೂ ಆಗ್ತದೆ. ಆಗಾಗ ಬರುವ ಉಬ್ಬಸ, ಮಕ್ಕಳ ಉಬ್ಬಸ, ಅದಕ್ಕೆ